ಪುತಿನ ಅವರ ಶ್ರೇಷ್ಠ ಕೃತಿ ಇದು. ನಿಮಗೆ ಅಚ್ಚರಿ ಎನಿಸಬಹುದು, ಆದರೆ ಇದು ಸತ್ಯ. ಮಾನವ ಹೃದಯದಲ್ಲಿ ಅಡಗಿರುವ ಅನುಕಂಪ ಮತ್ತು ವಾತ್ಸಲ್ಯದ ಮಹತ್ವವನ್ನು ಈ ಕವಿತೆಯೊಳಗಿನ ಕತೆ ಎತ್ತಿ ತೋರಿಸುತ್ತದೆ. ಆ ದೃಶ್ಯ ಹೀಗಿದೆ. ದಿನವು ಮುಗಿದು ಸಂಜೆಯ ಮೋಡಗಳು ಲೋಕವನ್ನು ಆವರಿಸಿದ್ದವು. ಆಕಾಶದಲ್ಲಿ ಭೀಕರವಾದ ಗುಡುಗು ಮಿಂಚುಗಳು ತುಂಬಿ ಭಯವನ್ನು ಬೀರುತ್ತಿದ್ದವು. ಬೃಹತ್ ಕಣಿವೆಯು ಕತ್ತಲಿನಲ್ಲಿ ಮುಳುಗಿ ಬಯಲು ಬೆಟ್ಟಗಳು ಎಲ್ಲವನ್ನೂ ಗುರುತಿಸಲು ಆಗದಂತೆ ಆಗಿತ್ತು. ಇಂತಹ ಭೀಕರ ಕತ್ತಲೆಯಲ್ಲಿ ಒಬ್ಬ ಪಯಣಿಗ ತನ್ನ ಪ್ರಾಣದ ಮಹತ್ವವನ್ನು ಅರಿತು ಬೇಗನೆ ಮನೆ ಸೇರಲು ಅವಸರದಲ್ಲಿ ಓಡುತ್ತಿದ್ದನು. ಆತ ಹಾದಿಯಲ್ಲಿ ಓಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಏನನ್ನೋ ಎಡವಿ ಯಾವುದೋ ಜೀವಿಯ ಸುಯ್ಯಲು ಕೇಳಿಸಿತು. ನಂತರ ಅದು ನರಳಿಕೆಯ ಧ್ವನಿ ಎನಿಸಿತು. ಆಗ ಆತಂಕದಿಂದ ಕೂಗಿದ ಒಂದು ಧ್ವನಿ, ಕಾಣದೇನೋ ದಾರಿ ಹೋಕನೆ ಎಂದು ಗದರಿತು. ಮಿಂಚಿದ ಕ್ಷಣಾರ್ಧದ ಬೆಳಕಿನಲ್ಲಿ ಪಯಣಿಗ ನೋಡಿದಾಗ ಅಲ್ಲಿ ಬಂಡೆಯೊಂದಕ್ಕೆ ಹೊರಗಿ ಕುಳಿತಿದ್ದ ಸಾವಿನ ದವಡೆಯಲ್ಲಿದ್ದ ಒಬ್ಬ ವೃದ್ಧನನ್ನು ಕಂಡನು. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಗೊಂಡ ಪಯಣಿಗನ ಹೃದಯದಲ್ಲಿ ಕರುಣೆ ಹುಕ್ಕಿತು. ಆತ ತಕ್ಷಣ ಗೌಡನೆಂದು ಸಂಬೋಧಿಸಿ, ಕ್ಷಮಿಸು, ರಾತ್ರಿಯ ಕತ್ತಲಿನಲ್ಲಿ ಕಣ್ಣು ಕಾಣದೆ ಎಡವಿದೆ. ನಿಮಗೆ ಕಡಿದಾದ ಮೇಡ ಹತ್ತಲು ಕಷ್ಟವೇ? ನಾನು ನಿಮ್ಮ ಸಹಾಯಕ್ಕೆ ಬರಲೇ ಎಂದು ಮಾನವೀಯತೆಯ ಸೆಲೆಯನ್ನು ಹೊರಸೂಸಿದನು. ಆದರೆ ಮುದುಕನು ನಕ್ಕನು. ಅದು ಮರುಕವನ್ನು ಹಳಿಯುವ ನಗೆಯಾಗಿತ್ತು. ಮುದಿಗೆ ಚಳಿಯೇ, ಇರುಳೇ ಮಳೆಯೇ, ಕಾಡೇ ಮೇಡೆ, ನಡೆಯೋನಿ ಎಂದು ತಿರಸ್ಕರಿಸಿದ. ಬದುಕಿನ ರೌರವತೆಯನ್ನು ಎದುರಿಸಿ ಬಂದ ಅವನಿಗೆ ಈ ಕ್ಷಣದ ಕಷ್ಟವಾಗಲಿ ಇತರರ ದಯೆಯಾಗಲಿ ಬೇಕಿರಲಿಲ್ಲ. ಅವನು ತನ್ನ ಬದುಕಿನಲ್ಲಿ ಬಂದ ಕಡು ಕಷ್ಟಗಳನ್ನು ಹಿಂದೆ ಯಾರ ಮರ್ಜಿಗೂ ಒಳಗಾಗದೆ ಅನುಭವಿಸಿದ್ದ. ಈಗ ದಯೆಯನ್ನು ಕಾಣಲು ನಿರಾಕರಿಸುತ್ತಿದ್ದ. ಆದರೆ ಪಯಣಿಗನ ತಾಳ್ಮೆ ಮತ್ತು ಸಹಾನುಭೂತಿ ಅಸಾಮಾನ್ಯವಾಗಿತ್ತು. ಮುದುಕನು ಸಹಾಯವನ್ನು ನಿರಾಕರಿಸಿದರೂ ಪಯಣಿಗ ಹಿತವಾದ ಮಾತುಗಳನ್ನು ಆಡಿ ಆತನ ಕೋಪವನ್ನು ಶಮನಗೊಳಿಸಿ ಮುದುಕನ ಕೈ ಹಿಡಿದು ಹೆಜ್ಜೆ ಹೆಜ್ಜೆಗೂ ನಡೆಸಿಕೊಂಡು ಬರತೊಡಗಿದ. ಈ ಮನುಷ್ಯತ್ವದ ಪರಾಕಾಷ್ಠೆಯಿಂದ ಮುದುಕನ ಹೃದಯ ಕರಗಿತು. ಬಾಳಿನಲ್ಲಿ ಮಕ್ಕಳ ಆಸರೆ ಇಲ್ಲದೆ ನಿಸ್ಸಹಾಯಕನಾಗಿ ಬದುಕುತ್ತಿದ್ದ ವೃದ್ಧನಿಗೆ ಸಂಬಂಧವೇ ಇಲ್ಲದ ದಾರಿಹೋಕನೊಬ್ಬನು ಸಹಾಯಕನಾಗಿ ನಿಲ್ಲುವುದು ಕವಿಯ ದೃಷ್ಟಿಯಲ್ಲಿ ವಿಸ್ಮಯ, ಜೀವನದ ಅದ್ಭುತವಾಗಿತ್ತು. ಮುದುಕನ ಹೃದಯ ಕರಗಿದ್ದನ್ನು ಕಂಡ ಪಯಣಿಗನ ಮನಸ್ಸು ಆಕಾಶದಲ್ಲಿರುವ ಮೋಡ ಮಿಂಚುಗಳಂತೆ ಸಂತಸದಿಂದ ತುಂಬಿಕೊಂಡಿತು. ಆಗ ಆಕಾಶವನ್ನು ಆವರಿಸಿದ ಮಿಂಚಿನ ಬೆಳಕಿನಲ್ಲಿ ಪಯಣಿಗನು ವೃದ್ಧನ ಮುಖವನ್ನು ನೋಡಿದಾಗ ಅಲ್ಲೊಂದು ಆಶ್ಚರ್ಯ ಕಾದಿತ್ತು. ಅವನ ಕಣ್ಣಲ್ಲಿ ಕಂಬನಿಯ ಹೊನಲು ಕಂಡಿತು. ಅಳುವನೇ ನೀ ಮುದುಕನು? ಆಗ ನನ್ನನ್ನು ಗದರಿ ಮಾತನಾಡಿದವ ಈತನೇನಾ ಎಂದು ಮನಸ್ಸಲ್ಲಿ ಅಂದುಕೊಂಡು, ಇದು ಸಂತಸದ ಕಣ್ಣೀರೇ ಅಥವಾ ದುಃಖ ವ್ಯಾಕೃತಿಯೇ ಎಂದು ಪಯಣಿಗ ಕೇಳಿದ. ಆಗ ಮುದುಕನು ಮೆಲ್ಲನೆ ಪಯಣಿಗನ ಕೈಗಳನ್ನು ಬಿಗಿಯಾಗಿ ಒತ್ತಿ ಹಿಡಿದು ಹೀಗೆಂದನು, ನಿನ್ನ ಈ ಬಗೆ ಮರುಕ ತಂದಿದು ಮರೆತ ಕಂದನ ನೆನಪನು. ನಿನ್ನ ಸನ್ನಡತೆ ಮತ್ತು ಅನುಕಂಪವು ನಾನು ಕಳೆದುಕೊಂಡ ಮಗನು ನನಗೆ ತೋರಬೇಕಾದ ಪ್ರೀತಿಯನ್ನು ನೆನಪಿಸಿದೆ ಎಂದು ಮುದುಕನು ವಿವರಿಸಿದನು. ಈ ಮಾತಿನೊಂದಿಗೆ ಇಬ್ಬರಲ್ಲೂ ವಾತ್ಸಲ್ಯ ಮತ್ತು ಅಂತಃಕರಣಗಳು ಸಮ್ಮಿಲನವಾದಂತೆ ಭಾಸವಾಯಿತು. ಆನಂದ ತುಂದಿರತೆಯ ಆ ಭಾವನೆಯಲ್ಲಿ ಕಥಾನಾಯಕ ಮತ್ತು ಮುದುಕ ಕಣಿವೆಯಲ್ಲಿ ಮೌನವಾಗಿ ಸಾಗಿದರು. ಈ ಕವನವು ಅಲ್ಪತೆಯಲ್ಲಿ ಮಹತ್ತನ್ನು ಹೊರಹೊಮ್ಮಿಸುವ ಒಂದು ಉತ್ತಮ ನಿದರ್ಶನವಾಗಿದೆ. ಇಲ್ಲಿ ಎರಡು ಮಾನವೀಯ ಅಭಿವ್ಯಕ್ತಿಗಳು ಎದುರಾಗುತ್ತವೆ. ಪಯಣಿಗನ ಕನಿಕರದ ಭಾವನೆ, ಅಪರಿಚಿತ ಮುದುಕನ ಮೇಲೆ ಕರುಣೆ ತೋರುವುದು. ಮುದುಕನ ವಾತ್ಸಲ್ಯದ ಭಾವನೆ, ಪಯಣಿಗನಲ್ಲಿ ತನ್ನ ಮಗನನ್ನು ಕಾಣುವುದು. ಕವಿ ಈ ಕಥೆಯ ಮೂಲಕ ಸಾಮಾನ್ಯ ವ್ಯಕ್ತಿಗಳಲ್ಲೂ ಅಸಾಮಾನ್ಯ ಸ್ವಭಾವವು ಅಭಿವ್ಯಕ್ತವಾಗುತ್ತದೆ ಎಂಬುದನ್ನು ತೋರಿಸಿದ್ದಾರೆ. ಮುಪ್ಪು ಬಂದಾಗ ಮಕ್ಕಳು ಆಸರೆಯಾಗದಿದ್ದರೂ ದೈವತ್ವದಲ್ಲಿ ನಂಬಿಕೆ ಇಟ್ಟಿರುವ ಕವಿಯ ಮನೋಭಾವದಂತೆ ಅನಾಥರಿಗೆ ಆಕಾಶವೇ ಕಾವಲು ಎಂಬಂತೆ ಅಪರಿಚಿತರ ಸಹಾಯವು ವಿಸ್ಮಯಕಾರಿಯಾಗಿದೆ. ಕಠಿಣ ಹೃದಯದ ಮುದುಕನನ್ನು ಮೃದು ಹೃದಯಿಯಾಗಿ ಪರಿವರ್ತಿಸುವ ಶಕ್ತಿ ಮಾನವೀಯ ಅನುಕಂಪಕ್ಕೆ ಇದೆ ಎಂಬುದು ಈ ಕವಿತೆಯ ಮುಖ್ಯ ಸಂದೇಶವಾಗಿದೆ. ಒಬ್ಬ ವ್ಯಕ್ತಿಯ ಕಠಿಣವಾದ ಹೊರಕವಚವು ನಿಷ್ಕಲ್ಮಶವಾದ ಪ್ರೀತಿ ಮತ್ತು ತಾಳ್ಮೆಯ ಸ್ಪರ್ಶದಿಂದ ಕರಗಿ ಆಳದಲ್ಲಿ ಅಡಗಿದ್ದ ಮಮತೆಯು ಹೊರಹೊಮ್ಮುವ ಚಿತ್ರಣವನ್ನು ಈ ಕವಿತೆ ಮನಮುಟ್ಟುವಂತೆ ಕಟ್ಟಿಕೊಟ್ಟಿದೆ. ಇದು ಹೃದಯದ ಮೇಲಿನ ಭಾವನಾತ್ಮಕ ಮಂಜುಗಡ್ಡೆಯು ಅನುಕಂಪದ ಉಷ್ಣತೆಯಿಂದ ಕರಗಿ ಕಂಬನಿಯ ರೂಪದಲ್ಲಿ ಹರಿಯುವಂತಿದೆ. ಈಗ ಕವಿತೆಯ ಓದು. ಪಯಣ ಬೆಳೆಸಿತು ಸಂಜೆ, ಬಾನು ಭಯವ ಬೀರಿತು ಮಿಂಚಿ ಮೊಳಗಿ.
ಬಯಲು ದಿಣ್ಣೆಯನ್ನೊಂದು ಮಾಡಿತು ಕಣಿವೆ ತುಂಬುತ್ತ ಕತ್ತಲು. ಕಾಡಿನೊಳಗೆ ನಾನೇ ಒಡ್ಡಿ ಓಡುತ್ತಿದ್ದೆನು ಹನಿಗೆ ಬೆದರಿ. ಮೋಡ ಮಿಂಚಲು ಹಾದಿ ಹಿಡಿದು ಬೆಟ್ಟಲೇರುವ ತಾಣಕ್ಕೆ. ಏನು ನಡೆಹಿದೆ ಸುಯ್ಯಲೇನು, ಏನು ನರಳಿಕೆ ಮನುಜನೇನು, ಕಾಣದೇನೋ ದಾರಿ ಹೋಕನೆ ಎಂದು ಗದರಿತು ವ್ಯಕ್ತಿಯು. ಹೆದರಿ ನಿಂತೆನು ಮಿಂಚು ಬೆಳಕಲು, ಮುದುಕನೊಬ್ಬನ ಕಂಡೆನಲ್ಲಿ ಬದಿಯ ಬಂಡೆಯ ನೊರಗಿ ಕುಳಿತ ಒಸಿಲ ಸಾವಿನ ಮುದುಕನ. ಗೌಡ ಕ್ಷಮಿಸೈ, ಇರುಳು ಕಾಣದು ಮೋಡ ಮುಸುಕಿದೆ, ಕಾಡಿಗೊಬ್ಬನೆ ಮೇಡ ಹತ್ತಲು ಕಷ್ಟಬಹುದೈ, ಜೊತೆಗೆ ನಿಲ್ಲುವೆನ್ ಎಂದೆನು. ಮೊದಲು ಕೋಪಿಸಿ ಬಳಿಕ ನಕ್ಕನು ಮುದುಕ ಮರುಕವ ಹಳಿವನಗೆ. ಮುದಿಗೆ ಚಳಿಯೇ ಇರುಳೇ ಮಳೆಯೇ ಕಾಡೇ ಮೇಡೆ ನಡೆಯೋನಿ, ಹಳುವಿನೊಳಗೂ ಮರುಕ ಬೇಡವೇ, ಹಿಲೆಯ ಬವಣೆಗೆ ಜಡ್ಡು ಬಿದ್ದನೆ, ಕಳೆದ ಬಾಳಲು ದಯೆಯ ಕಾಣದೆ ಇಂದು ಕಾಣಲು ಹಳಿವನೆ. ಹಿತದ ಮಾತುಗಳಾಡುತ್ತಾತನ ಕತಿಯ ನಿಳುಹಿದೆ ಬೇಡವೆಂದರೂ, ಜೊತೆಯೊಯ್ದೆನು ಹೆಜ್ಜೆ ಹೆಜ್ಜೆಗೂ ನಿಂತು ಮುದುಕನ ನಡೆಸುತ್ತ. ಮೇಡವತ್ತು ತಲಿದ್ದೆವಿಂತು ಗೌಡ ಕರಗಿದ ಕರವ ನೆಮ್ಮಿದ, ಮೋಡ ಮಿಂಚಿನ ಬಾನ ಹೋಲಿತು ಎನ್ನ ಮನದಾ ಭಾವವು. ಗಗನವಳೆಯುವ ಮಿಂಚು ಮುದುಕನ ಮುಖದಿ ಬಿಂಬಿಸಿ ತಂದು ಕಂಡೆನು ಹುಗುವ ಕಂಬನಿ ಹೊನಲ ಸೋಜಿಗ ಅಳುವನೇನೀ ಮುದುಕನು. ದುಗುಡವೇತಿ ಕೈ ಗೌಡ ಪೇಳೈ, ದಿಗಲು ಬಿದ್ದೆಯ ಮುಪ್ಪ ಹಳಿವೆಯ, ಬಗೆಯೊಳಾವುದು ನೋವು ಕೋಪವೇ ನಿನ್ನ ಅಬಲತೆಗಳುವೆಯ. ಎನ್ನ ಮಾತಿಗೆ ಗೌಡನೆಂದನು ಎನ್ನ ಕರಗಳ ನಮುಕಿ ಮೆಲ್ಲನೆ, ನಿನ್ನ ಈ ಬಗೆ ಮರುಕ ತಂದಿತು ಮರೆತ ಕಂದನ ನೆನಪನು. ನಡೆದೆವಿಬ್ಬರೂ ಮೌನದಿಂದ ಅಡವಿಯೊಳಗೆ ನಾನು ಮುದುಕನು, ನುಡಿಯು ತಿಳಿಹಲು ಬಲ್ಲುದೇನು ಮೌನ ನುಡಿದ ದುಗುಡವ. ನುಡಿಯು ತಿಳಿಹಲು ಬಲ್ಲುದೇನು ಮೌನ ನುಡಿದ ದುಗುಡವ.